ಆತ್ಮೀಯ H16 ನ್ಯೂಸ್ ವೀಕ್ಷಕರೇ, ನಾನು ನಿಮ್ಮವ MI ಅಥವಾ ಮಲ್ಲಪ್ಪ ಜ್ಯೋತಾವ. ಈ ದಿನ ವಿಶೇಷವಾಗಿ ನೀವು ಈಗಾಗಲೇ ಅನೇಕ ಕಡೆಗಳ ಸುದ್ದಿ ಮಾಧ್ಯಮಗಳ ಮೂಲಕ ಮಣಿಪುರ ಹೊತ್ತು ಉರಿತಾ ಇದೆ ಅನ್ನೋದು ನೀವು ನೋಡ್ತಾ ಇದ್ದೀರಿ. ಇದಕ್ಕೆ ಕಾರಣ ಜನಾಂಗೀಯವಾದಂತಹ ಒಂದು ತಿಕ್ಕಾಟ, ಕುಕಿ ಮತ್ತು ಮೈತೈ. ಇದು ನಿರಂತರವಾಗಿ ವರ್ಷದಿಂದ ವರ್ಷ ಹಾಗೆ ಬೆಳೆತನ ಬರ್ತಾ ಇದೆ. ಅದರಲ್ಲೂ ನಮ್ಮ ಮೋದಿಯವರಲ್ಲಿ BJP ಸರ್ಕಾರ ಬಂದ ಮೇಲಂತೂ ಇನ್ನಷ್ಟು ಹೆಚ್ಚಾಗಿದೆ, ಕಡಿಮೆ ಆಗಿಲ್ಲ. ಸಾಕಷ್ಟು ಆಶ್ವಾಸನೆಗಳನ್ನು ಕೊಟ್ಟು ಮತ್ತೆ ನಿಮಗೆ ಗೊತ್ತದೆ, ಚುನಾವಣೆ ಸಮಯದಲ್ಲಿ ಎಲ್ಲರೂ ಆಶ್ವಾಸನೆ ಕೊಡುವಂಥವ್ರನ್ನ ಕೊಟ್ಟು ಒಂದು ನೆಮ್ಮದಿಯ ರಾಜ್ಯವನ್ನು ಮಾಡ್ತೀನಿ ಹಾಗೆ ಮಾತಾಡಿದಂಥ ಮೋದಿಜಿಯವರು ಇವತ್ತಿನವರೆಗೂ ಅಲ್ಲಿ ಹೋಗಿಲ್ಲ ಅನ್ನೋದು ಭಾಳ ನೋವಿನ ಸಂಗತಿ. ಯಾಕಂದರೆ ಅಲ್ಲಿ ಇಲ್ಲಿವರೆಗೆ 100+ ತಿರ್ಕೊಂಡು ಹೋಗಿಬಿಟ್ಟಿದ್ದಾರೆ ಈ ಜನಾಂಗೀಯ ತಿಕ್ಕಾಡದಲ್ಲ. ಈ ಮೈತೈ ಮತ್ತು ಕುಕಿಗಳ ಮಧ್ಯದಲ್ಲಿರುತ್ತಿರುವಂಥ ಒಂದು ಏನು ದ್ವೇಷ ಇಡೀ ರಾಜ್ಯವನ್ನು ಹೊತ್ತುರಿಯಂಗೆ ಮಾಡಿದೆ. ಮತ್ತೆ ಜೋರಾಗಿದೆ ಅದು ಹಿಂಸೆ, ಅದ್ರ ಜೊತೆಗೆ ಬೆಂಕಿ ಹಚ್ಚುವಂಥದ್ದು, ಮತ್ತೇನು ಕೊಲೆ ಮಾಡುವಂಥ ಹೆಣ್ಮಕ್ಕಳು, ಅದರಲ್ಲೂ ಬುಡಕಟ್ಟು ಹೆಣ್ಮಕ್ಕಳ ಮೇಲೆ ಮಾಡುತ್ತಿರುವಂತಹ ಒಂದು ಅನ್ಯಾಯ ದೌರ್ಜನ್ಯ, ಏನು ಶಬ್ದಗಳು ಬಳಸೋದು ಭಾಳ ಕಷ್ಟ ಆಗಿಬಿಟ್ಟದ. ಆದರೆ ನೆಮ್ಮದಿ ಇಲ್ಲಂಥ ಬದುಕಲ್ಲಾಗ್ಯದ. ಸರಿಯಾಗಿ ಅಲ್ಲಿ ಆಡಳಿತ ನಡೆಸಲಾರದ ಅಲ್ಲಿಗೆ ಮುಖ್ಯಮಂತ್ರಿ NBiren Singh ಇವರಿದ್ದಂಥವರು ಇಷ್ಟಲ್ಲೇ ಕಂಟ್ರೋಲ್ ತರಬೇಕಾಗಿತ್ತು. ಅದಕ್ಕೆ ಯಾಕಪ್ಪ ಅಂತಂದ್ರೆ ಮುಖ್ಯಮಂತ್ರಿಗೆ ಅಲ್ಲಿಯ ಪರಿಸ್ಥಿತಿ ಎಲ್ಲ ಯಾವ ಏರಿಯಾದಲ್ಲಿ ಏನಿದೆ ಎಂತಿದೆ ಅನ್ನೋಂಥದ್ದು. ಅದರಲ್ಲೂ 5 ಜಿಲ್ಲೆಗಳಲ್ಲಂತೂ ಇನ್ನೂ ಜೋರಾಗಿಬಿಟ್ಟದ. ಆ 5 ಜಿಲ್ಲೆಗಳು ಏನಪ್ಪ ಅಂತಂದ್ರೆ ವಿಶೇಷವಾಗಿ ಇವತ್ತು ಹೊತ್ತು ಇರ್ತಾ ಇದ್ದಾವ, ಇಂಪಾಲ್ ಪಶ್ಚಿಮ ಆಗಿರ್ಬೋದು, ಇಂಪಾಲ್ ಪೂರ್ವವಾಗಿರ್ಬೋದು, ವಿಷ್ಣುಪುರವಾಗಿರ್ಬೋದು, ತೌಬಲ್ ಆಗಿರ್ಬೋದು, ಕಾಕ್ಷಿಂಗ್ ಆಗಿರ್ಬೋದು, ಕಾಂಗ್ಪೋಕ್ಷಿ ಆಗಿರ್ಬೋದು, ಚುರಾ ಚಾಂದ್ಪುರ್ ಆಗಿರ್ಬೋದು, ಇವೆಲ್ಲ ವ್ಯಾಪ್ತಿಗಳಲ್ಲ ಭಾಳಷ್ಟು ಹಿಂಸೆ ಹೆಚ್ಚಾಗಲಿಕ್ಕತ್ತದ ರೀ. ಈಗ ಅಲ್ಲಿ ಶಾಸಕರ ಮೇಲೂ ಸಹಿತ ಅಟ್ಯಾಕ್ ಆಗ್ತಿದ್ದಾವೆ, ಸಚಿವರ ಮೇಲೂ ಅಟ್ಯಾಕ್ ಆಗ್ತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಮೈತೈ ಒಂದು ಗುಂಪಿಗೆ ಸೇರಿದಂತಹ ಈ ಶಾಸಕರ ಮೇಲೆ ಮತ್ತು ಜೊತೆ ಸಚಿವರ ಮೇಲೆ ಅಟ್ಯಾಕ್ ನಡೆದ. ಒಂದು ಶಾಸಕರ ಸುರಕ್ಷಿತವಾಗಿಲ್ಲ ಅಂದರೆ ಉಳಿದ ಪರಿಸ್ಥಿತಿ ಏನಾಗಿರ್ಬೇಕಲ್ಲೇ, ಯಾವ ಹಂತಕ್ಕೆ ಮುಟ್ಟಿರ್ಬೋದು. ಈಗ ಜನ ಪ್ರತಿನಿತ್ಯ ಗೋಳು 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 ಅಲ್ಲಿ.